ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಶ್ರೇಷ್ಠ ವಿಲಾಗ್ಸ್ ಇನ್ ಕನ್ನಡ. ಸೊ ನೀವೆಲ್ಲ ನನ್ನ ಪ್ರೀವಿಯಸ್ ವಿಲಾಗ್ ನೋಡಿದ್ರೆ ಅರಿಶಿನ ಶಾಸ್ತ್ರ ಬಗ್ಗೆ ಆ್ಯಡ್ ಮಾಡಿದ್ದೆ. ಸೊ ಇವತ್ತು ಬಂದು ಮದುವೆ ರಿಸೆಪ್ಷನ್ ಡೇ. ಸೊ ಇನ್ನೇನು ಚೌಲ್ಟ್ರಿಗೆ ಹೋಗೋಕ್ಕೆ ಮುಂಚೆ ಇನ್ನೊಂದ್ಸಲ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿ ಮಗ ಅಂದರೆ ಹುಡುಗಾಗೆ ದೃಷ್ಟಿಯೆಲ್ಲ ತೆಗೆದು ಇವಾಗ ಮನೆಯಲ್ಲಿ ಏನೇನು ಲಗೇಜ್ ಬೇಕೋ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಚೌಲ್ಟ್ರಿಗೆ ಹೋಗೋಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಹಸ್ಬೆಂಡ್ ಅವರ ಚಿಕ್ಕಮ್ಮ ಸಹ ಆ್ಯಡ್ ಆದರು, ಅಂದರೆ ಅವರು ತಿರುಪತಿಯಿಂದ ಬಂದರು, ಅವ್ರನ್ನು ಕರ್ಕೊಂಡು ನಾವೆಲ್ಲ ಇವಾಗ ಹೋಗ್ತಾ ಇದ್ದೀವಿ. ಸೊ ಹೋಗೋಕ್ಕೆ ಮುಂಚೆ ಇಲ್ಲಿ ಮನೆ ಮುಂದೆ ಒಂಚೂ ಫ್ಯೂ ಪಿಕ್ಸು ವಿಡಿಯೋಸು ಎಲ್ಲ ತಗೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ನಾವಿರೋದು ಇವಾಗ ಹೊಸಕೋಟೆ ಮನೆಯಲ್ಲಿ. ಇವಾಗ ನಾವು ಹೋಗ್ಬೇಕಾಗಿರೋ ಚೌಲ್ಟ್ರಿ ಬಂದು ಬನಶಂಕ್ರಿಯಲ್ಲಿ, ನೋಡಿ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಸೊ ಇದು ಬಂದುಬಿಟ್ಟು ವಿಲ್ಲೆಗೆಸಿ ಅಂದ್ಬಿಟ್ಟು ಒಂದು ಚೌಲ್ಟ್ರಿ. ಸೊ ಫಸ್ಟು ಯಾವ ರೀತಿ ಇದೆ ಡೆಕೋರೇಷನ್ ಎಲ್ಲ ನೋಡಿಕೊಂಡು ಆಮೇಲೆ ರೂಮ್ಸ್ಗೆ ಹೋಗೋಣ ಅಂತ ಎಲ್ಲ ಎಂಟ್ರೆನ್ಸ್ ಈ ಥರ ಎಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಮತ್ತು ಫಂಕ್ಷನ್ ಹಾಲ್ ಕೂಡ ತುಂಬಾ ನೀಟಾಗಿ ಡೆಕೋರೇಷನ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನಾವು ಹುಡುಗ ಕಡೆಯವರಾಗಿರೋದ್ರಿಂದ ಸ್ವಲ್ಪ ಬೇಗನೆ ಬಂದಿದ್ರಿ ಫ್ಯಾಮಿಲಿ ಮೆಂಬರ್ಸ್ ಆಗಿರೋದ್ರಿಂದ. ಇನ್ನೂ ಈವ್ನಿಂಗ್ ರಿಸೆಪ್ಷನ್ ಇರೋದು, ಬಟ್ ನಾವು ಮಧ್ಯಾಹ್ನಕ್ಕೆಲ್ಲ ಬಂದುಬಿಟ್ಟಿದ್ದೀವಿ, ಇನ್ನೂ ಡೆಕೋರೇಷನ್ಸ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಮುಗಿಯೋ ಅಷ್ಟರಲ್ಲಿ ನಾವು ಹೋಗಿ ರೂಮ್ಸ್ಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಫ್ಯೂ ಪಿಕ್ಸ್ ಎಲ್ಲ ತೊಗೊಂಡು ನೆಕ್ಸ್ಟು ರೂಮ್ಸಿಗೆ ಬಂದು ಚೆಕ್ ಇನ್ ಆದ್ವಿ. ಸೊ ಫಸ್ಟು ಮದುವೆ ಹುಡುಗ ಅವ್ರ ಅಮ್ಮನಿಗೆ ಮೇಕಪ್ ಮಾಡಿಸ್ಬಿಟ್ರೆ ಅವ್ರಿಗೊಂದು ಪೂಜೆ ಏನೋ ಮಾಡೋಕ್ಕೆ ಹೋಗಬೇಕು. ಸೊ ಫಸ್ಟು ಅವ್ರನ್ನ ಬಿಟ್ಬಿಟ್ವಿ, ಆಂಟಿ ನೆಕ್ಸ್ಟು ಪೂಜೆಯಲ್ಲಿ ಕೂತಿದ್ದಾರೆ. ಅದಾದಮೇಲೆ ಹುಡುಗಗೆ ರಿಸೆಪ್ಷನ್ಗೆ ಎಲ್ಲ ಮೇಕಪ್ಸ್ ಸ್ಟಾರ್ಟ್ ಆಗಿದೆ. ಸೊ ಅದು ನೋಡಿಕೊಂಡು ನಾವು ನೆಕ್ಸ್ಟು ಫ್ರೆಶಪ್ ಆಗಿ ಬಂದು ಸ್ವಲ್ಪ ಮೇಕಪ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಮೇಕಪ್ ಆರ್ಟಿಸ್ಟ್ ಹತ್ರ ನಾವು ರೂಮ್ಸ್ಗೆ ಬಂದು ಚೆಕ್ ಇನ್ ಆದ್ವಿ. ನೆಕ್ಸ್ಟು ಎಲ್ಲ ಮೇಕಪ್ ಎಲ್ಲ ಆಗಿದೆ. ಸೊ ನನ್ನ ಮಗಳು ಈ ಥರ ಕಾಣ್ತಾ ಇದ್ಲು, ಹೇಗಿದ್ದಾಳೆ ಅಂತ ಕಮೆಂಟ್ಸ್ ಎಲ್ಲ ಆ್ಯಡ್ ಮಾಡಿ. ಅವಳಂತೂ ಲಿಪ್ಸ್ಟಿಕ್ ಹೋಗುತ್ತೆ ಅಂತ ಲೈಕ್ ನೀರು ಸಹ ಕುಡಿತಾ ಇರಲಿಲ್ಲ, ಅಷ್ಟು ಇದ್ರಾಗಿ ಮೈಂಟೈನ್ ಮಾಡ್ತಾ ಇದ್ಲು ಇವನು ನನ್ನ ಮಗ. ಇವನು ರಿಸೆಪ್ಷನಲ್ಲೂ ಸಿಕ್ಕಿದ್ದ ಈ ಹುಡುಗ, ಇದು ಹುಡುಗ ಅವ್ರ ತಂಗಿ. ಸೊ ನಾವೆಲ್ಲ ಈ ರೀತಿ ರೆಡಿಯಾಗಿದ್ವಿ. ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮದುವೆಗಳಂದರೆ ಫುಲ್ಲು ಮಿಂಚ್ತಾ ಇರ್ತೀವಲ್ವ. ಸೊ ಹೇಗೆ ಕಾಣ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನಾನು ಇವತ್ತೊಂದು ಪಿಂಕ್ ಕಲರ್ ಸ್ಯಾರಿ ಮತ್ತು ಪರ್ಪಲ್ ಕಲರ್ ಬ್ಲೌಸ್ ಹಾಕ್ಕೊಂಡು ರೆಡಿಯಾಗಿದ್ದೆ. ಸೊ ಸ್ವಲ್ಪ ಗ್ರ್ಯಾಂಡಾಗೇ ಇದ್ವಿ ಅಂತಲೇ ಹೇಳ್ಬೋದು. ಇವರು ನನ್ನ ಕೋ ಸಿಸ್ಟರು ಮತ್ತು ಅವ್ರ ಬ್ರದರು ಮತ್ತು ಇವರೆಲ್ಲ ನನ್ನ ಕೋ ಸಿಸ್ಟರ್ಸು ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ. ಸೊ ಇಷ್ಟು ಜನ ರೆಡಿಯಾಗಿ ನೆಕ್ಸ್ಟು ನಮ್ಮ ಅಪ್ಪ ಅವ್ರ ಊರಿಂದ ಬಂದಿದ್ದರು ಮದುವೆ ಅಟೆಂಡ್ ಮಾಡೋಕ್ಕೆ. ಸೊ ಅವ್ರ ಜೊತೆನೂ ಫ್ಯೂ ಪಿಕ್ಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಊಟಕ್ಕೆ ಕರ್ಕೊಂಡೋಗೋಣ ಅಂದ್ಬಿಟ್ಟು ನೆಕ್ಸ್ಟ್ ಊಟಕ್ಕೆ ಅವ್ರಿಗೆಲ್ಲ ಕರ್ಕೊಂಡೋಗಿ ನೆಕ್ಸ್ಟ್ ಸ್ನ್ಯಾಕ್ಸ್ನೆಲ್ಲ ಕರ್ಕೊಂಡೋಗಿ ಬಂದೇಕಾದ್ರೆ ಮತ್ತೆ ಅವ್ರು ಕೋಲಾರಿಗೆ ರಿಟರ್ನ್ ಆಗಬೇಕಾಗಿತ್ತು. ನೆಕ್ಸ್ಟ್ ಡೇ ಇನ್ನೊಂದು ಫಂಕ್ಷನ್ ಇತ್ತು ನಮ್ಮ ಅಪ್ಪ ಅಮ್ಮಗೆ. ಸೊ ಅದಕ್ಕೆ ಆಲ್ಮೋಸ್ಟ್ 3 hours ತೊಗೊಳುತ್ತೆ ಇಲ್ಲಿಂದ ರಿಟರ್ನ್. ಓಕೆ ನೈಟ್ ಲೇಟ್ ಆಗುತ್ತೆ ಅಂತ ಅವ್ರನ್ನೆಲ್ಲ ರಿಟರ್ನ್ ಕಳಿಸಿ ಅಷ್ಟರಲ್ಲಿ ಇಫ್ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿತ್ತು ಅಂದರೆ ಸಿಂಗಿಂಗು. ಇವ್ರು ಶೇಖರನ್ನ ನಾನು ಆಲ್ರೆಡಿ ಪ್ರೀವಿಯಸ್ ನನ್ನ ಹಲ್ದಿ ಶಾಸ್ತ್ರ ನೋಡಿದ್ರೆ ಫುಲ್ ಹೇಳಿದ್ನಲ್ಲ, ಇವ್ರು ಬರೋಷ್ಟರಲ್ಲೇ ಮದುವೆ ಆಗಲಿ ಯಾವುದೇ ಒಂದು ಫಂಕ್ಷನ್ ಆಗಲಿ ಕಳೆನೇ ಇನ್ಕ್ರೀಸ್ ಆಗುತ್ತೆ ಅಂತ. ಸೊ ಇಲ್ಲೂ ನೋಡಿ ಫುಲ್ ಸಾಂಗ್ ಆಡ್ತಾ ಇದ್ದಾರೆ, ಫುಲ್ ಎಂಟರ್ಟೈನಿಂಗ್ ಆಗಿತ್ತು. ಇದು ಹುಡುಗಿಯವರ ಚಿಕ್ಕಪ್ಪ, ಇವರು ಫುಲ್ಲು ಫ್ಯಾಮಿಲಿ ಮೆಂಬರ್ಸ್ ಸಾಂಗ್ಸ್ ಆಡುವಾಗಂತೂ ಫುಲ್ ವಿಸಿಲ್ಸೇ ವಿಸಿಲ್ಸ್ ಎಲ್ಲ ಕೂಗ್ತಾ ಇದ್ರು ಒನ್ಸ್ ಮೋರ್ ಅಂತ. ಸೊ ಆಲ್ಮೋಸ್ಟ್ ಕ್ರೌಡ್ ಎಲ್ಲ ಕಡಿಮೆ ಆದಮೇಲೆ ನೆಕ್ಸ್ಟು ಲೈಕ್ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಆರ್ಗನೈಸಿಂಗ್ ಅಂದರೆ ಈವೆಂಟ್ ಆರ್ಗನೈಸರ್ಸು ಇದೆಲ್ಲ ಆರ್ಗನೈಸ್ ಮಾಡಿದರು, ಹುಡುಗ ಹುಡುಗಿನ ಡ್ಯಾನ್ಸ್ ಮಾಡಿಸೋದು ಎಲ್ಲ. ಸೊ ನಾವಂತೂ ಲೈಕ್ ಎಲ್ಲ ಫುಲ್ಲು ರಿಸೆಪ್ಷನ್ನ ಫುಲ್ ಎಂಜಾಯ್ ಮಾಡಿದ್ವಿ. ಮಗಳಂತೂ ಲೈಕ್ ಈ ಡ್ಯಾನ್ಸ್ ನೋಡಿಕೊಂಡು ಸ್ಟೇಜಿಂದ ಕೆಳಗೆ ಇಳಿತಾರಲ್ಲ ಹುಡುಗ ಹುಡುಗಿ ಪಕ್ಕನೇ, ಇವರು ಒಂದು ಚೇರ್ ಹಾಕ್ಕೊಂಡು ಕೂತ್ಬಿಟ್ಟಿದ್ರು ಫುಲ್ಲು ಫಂಕ್ಷನ್ನು. ಸೊ ಬಟ್ ಇವ್ರ ಡ್ಯಾನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು, ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಸಹ ಜಾಯ್ನ್ ಆಗಿಬಿಟ್ರು ಅವ್ರನ್ನ ಡ್ಯಾನ್ಸ್ ಮಾಡೋದನ್ನು ನೋಡಿ. ಸೊ ಇಲ್ಲಿ ಫ್ಯೂ ವೀಡಿಯೋಸ್ ಹಾಕಿದ್ದೀನಿ ಯಾವ ರೀತಿ ಡ್ಯಾನ್ಸ್ ಆಡ್ತಾ ಇದ್ದಾರೆ ಅಂತ, ಹೇಗಿದೆ ಅಂದ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸೊ ನೋಡಿದ್ರಲ್ಲ ಫ್ಯಾಮಿಲಿ ಮೆಂಬರ್ಸ್ ಡ್ಯಾನ್ಸ್ ಆಡೋವಾಗ ಎಷ್ಟು ಜೋಶ್ ಇರುತ್ತೆ ಅಂತ. ಸೊ ಫೈನಲಿ ನಾವು ಊಟಕ್ಕೆ ಹೋದ್ವಿ, ಎಲ್ಲ ಕ್ರೌಡು ಎಲ್ಲ ಕಡಿಮೆ ಆದಮೇಲೆ ಎಂಡ್ಗೆ. ಬಟ್ ಅಷ್ಟರಲ್ಲಿ ಹುಡುಗ ಹುಡುಗಿನ ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಸೊ ನಾನು ಅದನ್ನು ಊಟ ತಿಂದ್ಕೊಂಡೆ ವಿಡಿಯೋ ನೋಡುವಾಗ, ಅಯ್ಯೋ ನಾನು ಮಿಸ್ ಮಾಡಿದೆ ಅಂತ ಬೇಗ ತಿಂದು ಹೋಗೋಷ್ಟರಲ್ಲಿ ಇಲ್ಲ, ಇನ್ನೂ ಕಂಟಿನ್ಯೂ ಆಗ್ತಾಯಿತ್ತು.
ಸೊ ಅದನ್ನು ಫ್ಯೂ ವಿಡಿಯೋಸ್ ತಗೊಂಡ್ರೆ ಇದಂತೂ ಒಂಥರ ಮಸ್ತಾಗಿರುತ್ತಲ್ವ. ಹುಡುಗ ಹುಡುಗಿ ಫಸ್ಟ್ ಟೈಮ್ ಡ್ಯಾನ್ಸ್ ಆಡೋದು ನೋಡ್ತೀವಿ, ತುಂಬನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹುಡುಗ ಹುಡುಗಿ ಅವ್ರ ತಂಗಿ ಇವ್ರ ತಂಗಿ ಎಲ್ಲ ಫುಲ್ ಫ್ಯಾಮಿಲಿ ಮೆಂಬರ್ಸೇ ಇಲ್ಲಿ ಒಂಥರ ಕುಣಿತಾ ಇದ್ರು. ಇದು ಆಲ್ಮೋಸ್ಟ್ ನೈಟ್ ಒಂದು 12:00 ಆಗಿತ್ತು ಇಷ್ಟಕ್ಕೆ ಅಂತ ಅನ್ಬೋದು. ಅಂದರೆ ಓನ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ವಿ ನಾವು ಈ ಡ್ಯಾನ್ಸ್ ಆಗೋವಾಗೆಲ್ಲ, ಸಖತ್ ಎಂಜಾಯ್ ಮಾಡಿದ್ರಿ ಅಂತಲೇ ಹೇಳ್ಬೋದು. ನನಗಂತೂ ಈ ಥರ ಮದುವೆ ಆಗಲಿ ಯಾವುದೇ ಒಂದು ಲೈಕ್ ಫಂಕ್ಷನ್ ಆಗಲಿ ಈ ಥರ ಫುಲ್ ಫ್ಯಾಮಿಲಿ ಡ್ಯಾನ್ಸ್ ಆಡೋದನ್ನು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ಬಟ್ ನಂಗೆ ಡ್ಯಾನ್ಸ್ ಆಡೋಕ್ಕೆ ಬರೋಲ್ಲ. ಸೊ ನಾನು ಇವ್ರು ಆಡೋದನ್ನು ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟು ಎಲ್ಲ ಫ್ಯಾಮಿಲಿ ಮೆಂಬರ್ಸೆಲ್ಲ ಒಂದು ಫೋಟೋ ಸೆಷನ್ ಇತ್ತು. ಇದಂತೂ ನೋಡಿ ಎಷ್ಟು ಕ್ಯೂಟಾಗಿರುತ್ತೆ ಫ್ಯಾಮಿಲಿ ಫೋಟೋಸು ದೊಡ್ಡ ಫ್ಯಾಮಿಲೀಸ್ ಇರೋವಾಗ. ಸೊ ಇದಾದಮೇಲೆ ತುಂಬಾ ನೈಟ್ ಆಗಿತ್ತು. ನಾವಂತೂ ಚಿಟ್ ಚಾಟ್ ಮಾಡಿಕೊಂಡು ಐಸ್ ಕ್ರೀಮ್ಸ್ ಎಲ್ಲ ಇತ್ತು ತಿನ್ಕೊಂಡು ಕೂತಿದ್ದೀವಿ. ನಾನು ನನ್ನ ಕೋಸಿಸ್ಟರ್ ಎಲ್ಲ ಚೇಸ್ ಬೇರೆ ಮಾಡ್ಕೊಳ್ತಾ ಇದ್ದೀರಿ ಐಸ್ ಕ್ರೀಮ್ಸ್ಗೆ. ಸೊ ಫೈನಲಿ ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿನೂ ಆಗಿರೋದ್ರಿಂದ ನಂದು ನನ್ನ ಹಸ್ಬೆಂಡ್ದು ಇವರೆಲ್ಲ ಲೈಕ್ ಹೂನಾರ ಇಟ್ಕೊಂಡು ಫೋಟೋ ತೊಗೊಳ್ಳಿ ಅಂತ ಈ ಥರ ಫೋಟೋ ಇಡ್ಸಿದ್ದಾರೆ. ಹೀಗಿತ್ತು ನನ್ನ ಡೇ ಅಂತ ಹೇಳ್ಬೋದು. ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಸೊ ನಿಮಗೆಲ್ಲ ಈ ವಿಲೋಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಸೊ ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ನೋಡ್ತಾ ಇದ್ದೀರಾ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮುಹೂರ್ತ ವಿಲಾಗ್ ಇನ್ನೊಂದು ವಿಲಾಗ್ನಲ್ಲಿ ಆ್ಯಡ್ ಮಾಡ್ತೀನಿ. ಸ್ಟೇ ಟ್ಯೂನ್. ಥ್ಯಾಂಕ್ ಯು.